ದ್ರಾಕ್ಷಿ ಭಾರತದ ಒಂದು ಪ್ರಮುಖ ಹಣ್ಣಿನ ಬೆಳೆ. ದ್ರಾಕ್ಷಿಯನ್ನು ಹಾಗೆ ತಿನ್ನಲು, ಸಂಸ್ಕರಣೆ ಮಾಡಿದ ವಸ್ತುಗಳನ್ನು ತಯಾರಿಸಲು, ಒಣದ್ರಾಕ್ಷಿ ಮತ್ತು ವೈನ್ ತಯಾರಿಕೆಯಲ್ಲಿ ಬಳಸಲಾಗುತ್ತದೆ. ಆದಾಗ್ಯೂ ನಮ್ಮ ದೇಶದಲ್ಲಿ ಬಹುಪಾಲು ಬೆಳೆ ಹಾಗೆ ತಿನ್ನಲು ಮತ್ತು ಅಲ್ಪ ಪ್ರಮಾಣದಲ್ಲಿ ಒಣ ದ್ರಾಕ್ಷಿಯಾಗಿ ಉಪಯೋಗಿಸಲ್ಪಡುತ್ತದೆ. ಭಾರತದಲ್ಲಿ ಸುಮಾರು 1.049 ಮಿಲಿಯನ್ ಹೆಕ್ಟೇರ್ ಪ್ರದೇಶದಲ್ಲಿ ದ್ರಾಕ್ಷಿ ಬೆಳೆಯಲಾಗುತ್ತಿದೆ. ವಾರ್ಷಿಕ ಸುಮಾರು 8.1 ಮಿಲಿಯನ್ ಟನ್ ಉತ್ಪಾದನೆ ಇದೆ. ಶೇಕಡ 90% ಬೆಳೆ ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರಪ್ರದೇಶ, ಪಂಜಾಬ್ ಮತ್ತು ತಮಿಳುನಾಡಿನಲ್ಲಿದೆ. ಉತ್ತರ ಪ್ರದೇಶ ಮತ್ತು ಹರಿಯಾಣಗಳಲ್ಲಿ ಅಲ್ಪ ಪ್ರಮಾಣದಲ್ಲಿ ದ್ರಾಕ್ಷಿ ಬೆಳೆಯಲಾಗುತ್ತಿದೆ. ಸುಮಾರು 25-30 ಸಾವಿರ ಟನ್ಗಳಷ್ಟು ದ್ರಾಕ್ಷಿ ಹಣ್ಣು ಮಧ್ಯಪ್ರಾಚ್ಯ ರಾಷ್ಟ್ರಗಳು, ಯುರೋಪ್ ಮತ್ತು ದಕ್ಷಿಣ ಏಷ್ಯಾ ದೇಶಗಳಿಗೆ ರಫ್ತಾಗುತ್ತಿದೆ. ಭಾರತದ ದ್ರಾಕ್ಷಿ ಇಳುವರಿ ಜಗತ್ತಿನಲ್ಲಿಯೇ ಅತಿ ಹೆಚ್ಚು. ಇಲ್ಲಿನ ಸರಾಸರಿ ಇಳುವರಿ ಹೆಕ್ಟೇರಿಗೆ 25-35 ಟನ್ಗಳು. ಅನಾಬ್ ಎ ಶಾಹಿ ತಳಿಯಲ್ಲಿ ಹೈದರಾಬಾದ್ ಸುತ್ತ ಅತಿ ಹೆಚ್ಚಿನ ಇಳುವರಿ, ಅಂದರೆ ಹೆಕ್ಟೇರಿಗೆ 100 ಟನ್ ದಾಖಲಾಗಿದೆ. ನಮ್ಮ ದೇಶದಲ್ಲಿ ಚಾಟನೆಯ ಅವಧಿ ಹೊಂದಾಣಿಕೆ ಮಾಡಿಕೊಂಡು ವರ್ಷದ ದೀರ್ಘ ಅವಧಿಯಲ್ಲಿ ಬೆಳೆ ಪಡೆಯುವ ಅನುಕೂಲತೆ ಇದೆ. ಹಾಗಾಗಿ ದ್ರಾಕ್ಷಿ ಹಣ್ಣಿನ ರಫ್ತಿಗೆ ಹೆಚ್ಚಿನ ಅವಕಾಶವಿದೆ. ಒಣ ಹವಾಮಾನದೊಂದಿಗೆ 15-40 ಡಿಗ್ರಿ ಸೆಂಟಿಗ್ರೇಡ್ ಉಷ್ಣತೆ ಮತ್ತು 500-800 ಮಿಲಿಮೀಟರ್ ಮಳೆ ಪ್ರದೇಶ ದ್ರಾಕ್ಷಿ ಬೆಳೆಗೆ ಸೂಕ್ತ. ಮೋಡ ಕವಿದ ವಾತಾವರಣ, ಹೆಚ್ಚಿನ ಆರ್ದ್ರತೆ ಮತ್ತು ಅತಿ ಕಡಿಮೆ ಉಷ್ಣತೆ ದ್ರಾಕ್ಷಿ ಬೆಳೆಯಲ್ಲಿ ಶಿಲೀಂಧ್ರ ರೋಗಕ್ಕೆ ಕಾರಣವಾಗುತ್ತದೆ. ಮರಳು ಮಿಶ್ರಿತ ಗೋಡುಮಣ್ಣು, 6-7.5 pH ಮಣ್ಣಿನ ರಸಸಾರ ದ್ರಾಕ್ಷಿ ಬೇಸಾಯಕ್ಕೆ ಉತ್ತಮ. ಆದಾಗ್ಯೂ ಡಾಗ್ರಿಡ್ಜ್ ರೂಟ್ ಸ್ಟಾಕ್ ಮೇಲೆ ದ್ರಾಕ್ಷಿಯನ್ನು ಹೆಚ್ಚಿನೆಲ್ಲ ವಿಧದ ಮಣ್ಣಿನಲ್ಲಿ ಯಶಸ್ವಿಯಾಗಿ ಬೆಳೆಯಬಹುದಾಗಿದೆ. ಇದಕ್ಕೆ ಬರಗಾಲ ಮತ್ತು ಸವಳು ಮಣ್ಣಿನ ಸಹಿಷ್ಣುತೆ ಇದೆ. ಥಾಮ್ಸನ್ ಸೀಡ್ಲೆಸ್ ಭಾರತದಲ್ಲಿ ಅತಿ ಹೆಚ್ಚಿನ ವಿಸ್ತೀರ್ಣದಲ್ಲಿ ಬೆಳೆಯಲಾಗುತ್ತಿರುವ ತಳಿ. ಇದು ಹಾಗೆ ತಿನ್ನಲು ಮತ್ತು ಒಣದ್ರಾಕ್ಷಿ ತಯಾರಿಕೆಗೆ ಸೂಕ್ತವಾಗಿದೆ. ಇನ್ನು ಬಣ್ಣದ ಬೀಜರಹಿತ ದ್ರಾಕ್ಷಿಗಳಲ್ಲಿ ಶರದ್ ಸೀಡ್ಲೆಸ್ ಮತ್ತು ಫ್ಲೇಮ್ ಸೀಡ್ಲೆಸ್ಗಳು ಹೆಚ್ಚು ಜನಪ್ರಿಯವಾಗಿವೆ. ಈ ತಳಿಗಳ ಬೆಳೆಗಳ ತಾಂತ್ರಿಕತೆಗಳನ್ನು ಈಗ ನೋಡೋಣ. ಶರದ್ ಸೀಡ್ಲೆಸ್ ತಳಿಯ ಹಣ್ಣು ಕಪ್ಪು ಬಣ್ಣದಿಂದಿದ್ದು ತಿರುಳು ಬಿರುಸಾಗಿ ಬೀಜರಹಿತವಾಗಿರುತ್ತದೆ. ಹಣ್ಣು ತುಂಬಾ ಸಿಹಿಯಾಗಿದ್ದು ಸಕ್ಕರೆಯ ಪ್ರಮಾಣ ಸುಮಾರು 22 ಡಿಗ್ರಿ ಬ್ರಿಕ್ಸ್ ಇರುತ್ತದೆ. ಈ ತಳಿ GA3 ಹಾರ್ಮೋನಿಗೆ ಉತ್ತಮವಾಗಿ ಸ್ಪಂದಿಸಿ ಹಣ್ಣಿನ ಉದ್ದ ಹೆಚ್ಚುತ್ತದೆ. ಶರದ್ ಸೀಡ್ಲೆಸ್ ತಳಿಯಿಂದ ಮಾರ್ಪಾಟಾಗಿ ಬಂದ ಕೃಷ್ಣ ಶರದ್ ಕೂಡ ಇತ್ತೀಚೆಗೆ ಜನಪ್ರಿಯವಾಗುತ್ತಿದೆ. ಫ್ಲೇಮ್ ಸೀಡ್ಲೆಸ್ ಹೆಚ್ಚಿನ ಉಷ್ಣತೆಗೆ ಹೊಂದಿಕೊಳ್ಳುವ ಮತ್ತು ಥಾಮ್ಸನ್ ಸೀಡ್ಲೆಸ್ಗಿಂತ ಬೇಗನೆ ಮಾಗುವ ತಳಿಯಾಗಿದೆ. ಬಳ್ಳಿಯ ಬೆಳವಣಿಗೆ ಮತ್ತು ಇಳುವರಿ ಹೆಚ್ಚು. ಹಣ್ಣಿನ ಗೊಂಚಲು ಮಧ್ಯಮ ಗಾತ್ರದಲ್ಲಿದ್ದು ಹಣ್ಣುಗಳು ದೃಢವಾಗಿ ತಿಳಿಗೆಂಪು ಬಣ್ಣದಿಂದಿರುತ್ತವೆ. ಹಣ್ಣಿನ ತಿರುಳು ಬಿರುಸಾಗಿದ್ದು ಹೆಚ್ಚಿನ ಸಿಹಿ ಮತ್ತು ಪರಿಮಳ ಹೊಂದಿರುತ್ತದೆ. ಈ ತಳಿ ಹಾಗೆ ತಿನ್ನಲು ಸೂಕ್ತವಾಗಿದೆ. ಇದೀಗ ಮಧುರೈ ಗ್ರಾಮದ ಡಾಕ್ಟರ್ ವಿನೋದ್ ಬಣ್ಣದ ದ್ರಾಕ್ಷಿಯ ಬೆಳೆಯ ಕುರಿತು ತಮ್ಮ ಅನುಭವವನ್ನು ಹಂಚಿಕೊಳ್ಳಲಿದ್ದಾರೆ. ಗ್ರೇಪ್ಸು ಈ ಕಡೆ ಪೊಟೆನ್ಷಿಯಾಲಿಟಿ ನೋಡಿ, ಇನ್ಫ್ಯಾಕ್ಟು ಅದ್ರ ಕಲರ್ ವೆರೈಟೀಸು ಈ ಬ್ಯಾಂಗ್ಳೂರ್ ವೆದರ್ಗೆಲ್ಲ ಸೂಟ್ ಆಗೋದ್ರಿಂದ ನಮ್ಮದು ಇಲ್ಲಿ ಲ್ಯಾಂಡ್ ಇದ್ದಿದ್ದಕ್ಕೋಸ್ಕರ ಇದನ್ನು ನಾನು ಅಡಾಪ್ಟ್ ಮಾಡಿಕೊಂಡೆ. ಸರ್, ಹಾರ್ಟಿಕಲ್ಚರ್ ಪ್ರಾಡಕ್ಟ್ಸಲ್ಲಿ ಈಗ ಫ್ರೂಟ್ಸ್ಗೆ ಒಳ್ಳೆಯ ಮಾರ್ಕೆಟ್ ಇದೆ, ಕಲರ್ ವೆರೈಟೀಸು ಮಾರ್ಕೆಟೆಲ್ಲ ತುಂಬ ಚೆನ್ನಾಗಿದೆ. ಸ್ವಲ್ಪ ಲಾರ್ಜ್ ಸ್ಕೇಲ್ ಅಂತ ಮಾಡೋಕ್ಕೆ ಹೋದಾಗ ಈ ಒಂದು ಎಕನಾಮಿ ಆಲ್ಸೋ ವರ್ಕ್ಸ್ ಔಟು. ಸೊ ಹಾಗಾಗಿ ಆ ಒಂದು ಬೇಸಿಸ್ ಮೇಲೆ ನಾವು ಒಂದು ಇಲ್ಲೊಂದು 15 ಎಕರ್ಸ್ಗೆ ಗ್ರೇಪ್ಸ್ ಹಾಕಿದ್ವಿ ನಾವು. ಅದು ಈ ಸಲ ರೇಟು ನಮಗೆ ಒಳ್ಳೆ ರೇಟ್ ಸಿಗ್ತದೆ. ನಮ್ಮ ಬೆಳವಣಿಗೆ ಅದರ ಜೊತೆ ತೋಟದ ಕಂಪ್ಲೀಟ್ ಬೆಳವಣಿಗೆಗೆ IHR ಪ್ರಧಾನ ವಿಜ್ಞಾನಿಗಳಿಗೆ ನಮಗೆ ಭಾರಿ ಸಹಾಯ ಮಾಡಿದ್ರು. ಅದಕ್ಕೆ ನಾವು ಇನ್ಸ್ಟಿಟ್ಯೂಟಲ್ಲಿ ನಾವು ವಿಜ್ಞಾನಿಗಳ ಹತ್ರ ಮಾತಾಡ್ತಿದ್ದಾಗ
ಅವರು ಪ್ರತಿಯೊಂದು ಮಣ್ಣಿನ ಪರೀಕ್ಷೆ ಎಲ್ಲ ಮಾಡಿಸಿ ಅದಕ್ಕೆ ರಿಕ್ವೈರ್ಮೆಂಟ್ಸ್ಗಳು ಏನೇನು ಅವಶ್ಯಕತೆ ಇದೆಯೋ ಅದನ್ನೆಲ್ಲ ಅವರು ನಮಗೆ ಒಂದು ಇನ್ಪುಟ್ಸ್ ಕೊಟ್ಟರು. ಸೊ ಹಾಗಾಗಿ ಆ ಇನ್ಪುಟ್ಸಿಂದ ನಾವು ಅವ್ರು ಹೇಳೋ ರೀತಿಯೇ ಮಾಡಿರೋದ್ರಿಂದ ಸೊ ಗಿಡನೂ ಚೆನ್ನಾಗಿ ಬೆಳವಣಿಗೆ ತಗೊಳ್ತು. ಆಮೇಲೆ ಪ್ರತಿಯೊಂದು ಟ್ರೈನಿಂಗ್ ಪೀರಿಯಡಿಂದ ಹಿಡಿದು ಸೊ ಆ ಇನ್ಸ್ಟಿಟ್ಯೂಟಿಂದ ನಮಗೆ ಸಾಕಷ್ಟು ಉಪಯೋಗ ಆಯಿತು. ಸ್ಪೆಷಲಿ ಏನು ಹೇಳ್ತೀವಿ ಅಂತಂದರೆ ಕಲರ್ ವೆರೈಟೀಸ್ಗೆ ಬೆಂಗಳೂರು ಒಂದು ಒಳ್ಳೆ ಮಾರ್ಕೆಟ್ ಇದೆ. ಆ ಕಾರಣಕ್ಕೆ ಒಳ್ಳೆ ಕ್ವಾಲಿಟಿ ಗ್ರೇಪ್ಸು ಬೆಳೆಯೋದ್ರಿಂದ ಎಕನಾಮಿಕಲಿ ನಾವೂ ಅಭಿವೃದ್ಧಿ ಹೊಂದಬಹುದು. ಇದರಿಂದ ದ್ರಾಕ್ಷಿಯನ್ನು ಕಾಂಡದ ತುಂಡುಗಳಿಂದ ಬೆಳೆಸಬಹುದು. ಆದಾಗ್ಯೂ ಇತ್ತೀಚೆಗೆ ಕಸಿ ಗಿಡಗಳು ಹೆಚ್ಚು ಪ್ರಚಲಿತವಾಗಿವೆ. ಡಾಗ್ರಿಡ್ಜ್ ತಳಿಯ ರೂಟ್ ಸ್ಟಾಕ್ ನಮ್ಮ ದೇಶದಲ್ಲಿ ಹೆಚ್ಚಾಗಿ ಬಳಕೆಯಲ್ಲಿದೆ. ಇದು ಸವಳು ಮತ್ತು ಬರ ಸಹಿಷ್ಣುತೆ ಹೊಂದಿದ್ದು ನೆಮೆಟೋಡ್ ಸಮಸ್ಯೆಗೆ ನಿರೋಧಕ ಶಕ್ತಿ ಪಡೆದಿದೆ. ಕಡಿಮೆ ಸಾರವಿರುವ ಮಣ್ಣಿನಲ್ಲಿ ಕೂಡ ಚೆನ್ನಾಗಿ ಬೆಳೆಯುತ್ತದೆ. ಈ ಡಾಗ್ರಿಡ್ಜ್ ರೂಟ್ ಸ್ಟಾಕ್ ವಿಷ ಧಾತುಗಳನ್ನು ಹೀರಿಕೊಳ್ಳುವುದಿಲ್ಲ. ದ್ರಾಕ್ಷಿ ಬಳ್ಳಿಗಳನ್ನು ಉತ್ತರ ದಕ್ಷಿಣ ದಿಕ್ಕಿನ ಸಾಲಿನಲ್ಲಿ ನೆಟ್ಟರೆ ಹಣ್ಣು ಮಾಗುವಾಗ ಪೂರ್ವ ಪಶ್ಚಿಮ ದಿಕ್ಕಿನ ಬಿರು ಬಿಸಿಲಿನಿಂದ ರಕ್ಷಣೆ ಸಿಗುತ್ತದೆ. ಮೊದಲು ಸಾಲುಗಳನ್ನು ರಚಿಸಿ ಬಳ್ಳಿ ಹಬ್ಬಲು ಹಂದರದ ವ್ಯವಸ್ಥೆಯನ್ನು ಸ್ಥಾಪಿಸಿ ನಂತರ ಗಿಡದ ನಾಟಿ ಕೈಗೊಳ್ಳಬೇಕು. ನಾಟಿಗೆ 3 ಘನ ಅಡಿಯ ಗುಂಡಿ ಶಿಫಾರಸು ಮಾಡಲಾಗಿದೆ. ಆದಾಗ್ಯೂ ಹೆಚ್ಚಿನೆಲ್ಲ ರೈತರು ಯಂತ್ರದಿಂದ ಉದ್ದನೆಯ ಹಳ್ಳ ತೋಡಿ ನಾಟಿ ಮಾಡುತ್ತಾರೆ. ಇದರಿಂದ ಕೂಲಿಗಳ ಉಳಿತಾಯದೊಂದಿಗೆ ಮಣ್ಣು ಹೆಚ್ಚು ಸಡಿಲವಾಗುತ್ತದೆ. ದ್ರಾಕ್ಷಿ ಬಳ್ಳಿಯ ಬೇರು ಹಳ್ಳದಲ್ಲಿ ಚೆನ್ನಾಗಿ ಹರಡಿ ಬೆಳೆದರೂ ಸಾಲಿನ ಮಧ್ಯದ ಜಾಗ ಇತರೆ ಕೃಷಿ ಕಾರ್ಯಕ್ಕೆ ಲಭ್ಯವಾಗುತ್ತದೆ. ಇದೀಗ ಶ್ರೀ ರಾಮಚಂದ್ರ ರೆಡ್ಡಿಯವರು ಹಳ್ಳ ವಿಧಾನದಲ್ಲಿ ನಾಟಿ ಮಾಡುವ ಕುರಿತು ತಮ್ಮ ಅನಿಸಿಕೆ ವ್ಯಕ್ತಪಡಿಸಲಿದ್ದಾರೆ. ಇದಕ್ಕೆ ಮೊದಲು ನಾವು 2 ಅಡಿ 2.5 ಅಡಿ ಆಗಲ್ಲ, 2.5 ಅಡಿ ಆಳದಷ್ಟು ಗುಂಡಿಯಲ್ಲಿ ಮಾಡ್ತಾ ಇದ್ವಿ. ಈ ಇದಕ್ಕೆ ಕಲರ್ ಸೀಡ್ಲೆಸ್ ವೆರೈಟಿಗೆ ಬಂದಾಗ ಟ್ರೆನ್ ಸಿಸ್ಟಮ್ ಅಂತ ಮಾಡಿ ಗೊಬ್ಬರ ತುಂಬಿಸಿ ಮಾಡ್ತಾ ಇದ್ದೀವಿ. ಟ್ರೆನ್ ಸಿಸ್ಟಮ್ ಒಳ್ಳೆಯದು ಅಂತೇಳಿ ಡಾಕ್ಟ್ರುಗಳ ಮತ್ತು ತಜ್ಞರ ಅಭಿಪ್ರಾಯದಿಂದ ನಾವು ಟ್ರೆನ್ ಸಿಸ್ಟಮಲ್ಲಿ ಮಾಡ್ತಾಯಿದ್ದೀವಿ. ಗುಂಡಿ ತೆಗೆದು 2.5 ಅಡಿ ಆಳ 2.5 ಅಡಿ ಅಗಲದಲ್ಲಿ ಗೊಬ್ಬರ ತುಂಬಿಸಿ, ಅದು ಲೇಬರ್ ಇಂಟೆನ್ಸಿವ್ ಆಗಿರ್ತಾ ಇತ್ತು. ಸೊ ಅದು ಕಾಸ್ಟು ಸ್ವಲ್ಪ ಜಾಸ್ತಿನೇ ಬೀಳುತ್ತೆ ಮತ್ತು ತುಂಬ ಜನ ಬೇಕಾಗುತ್ತೆ ಅದಕ್ಕೆ. ಇದರಲ್ಲಾದರೆ ಟ್ರೆನ್ ಸಿಸ್ಟಮಲ್ಲಾದರೆ ಎಲ್ಲನೂ ಮೆಕ್ಯಾನಿಕಲಲ್ಲೇ ಮಾಡ್ಕೋಬೋದು. 50 ಕಿಲೋಗ್ರಾಂ ಸಾವಯವ ಗೊಬ್ಬರ, 3 ಕಿಲೋಗ್ರಾಂ ಬೋನ್ ಮೀಲ್, 5 ಕಿಲೋಗ್ರಾಂ ಎಣ್ಣೆಕಾಳು ಹಿಂಡಿ ಮತ್ತು ಸೂಪರ್ ಫಾಸ್ಫೇಟ್ 3 ಕಿಲೋಗ್ರಾಂ ಪ್ರಮಾಣದಲ್ಲಿ ಹಾಕಿ ಮಣ್ಣಿನಲ್ಲಿ ಮಿಶ್ರ ಮಾಡಬೇಕು. ರೂಟ್ ಸ್ಟಾಕ್ ಗಿಡದ ಹೊಸ ಚಿಗುರುಗಳನ್ನು ನರ್ಸರಿಯಲ್ಲಿ 4-5 ದಿನಗಳ ಮೊದಲು ಚಿವುಟಿ ತೆಗೆಯಬೇಕು. ಜನವರಿಯಿಂದ ಮಾರ್ಚ್ ತಿಂಗಳು ನಾಟಿಗೆ ಸೂಕ್ತ ಕಾಲ. ಗಿಡ ಮತ್ತು ಸಾಲುಗಳ ನಡುವಿನ ಅಂತರ ತಳಿ ಮತ್ತು ಬಳ್ಳಿ ಹಬ್ಬಿಸುವ ವಿಧಾನದ ಮೇಲೆ ಅವಲಂಬಿತವಾಗಿದೆ. 10 ಅಡಿ × 6 ಅಡಿ ಅಥವಾ 10 ಅಡಿ × 5 ಅಡಿ ಸದ್ಯ ಪ್ರಚಲಿತದಲ್ಲಿರುವ ಅಂತರಗಳು. ಡಾಗ್ರಿಡ್ಜ್ ರೂಟ್ ಸ್ಟಾಕ್ ಗಿಡಗಳನ್ನು ಹೆಸರಾಂತ ನರ್ಸರಿಯಿಂದ ಖರೀದಿಸಿ. ನಾಟಿ ಸ್ಥಳದಲ್ಲಿಯೇ ಕಸಿ ಕಟ್ಟುವುದು ಉತ್ತಮ ವಿಧಾನ. ಜನವರಿ ಫೆಬ್ರವರಿಯಲ್ಲಿ ಬೇರು ಗಿಡಗಳನ್ನು ನಾಟಿ ಮಾಡಿ. ಸೆಪ್ಟೆಂಬರ್ ಅಕ್ಟೋಬರಿನಲ್ಲಿ ಮೃದು ಕಾಂಡ ಕಸಿ ವಿಧಾನದಲ್ಲಿ ಕಸಿ ಕಟ್ಟಬೇಕು. ಪ್ರತಿ ಗುಣಿಯಲ್ಲಿ ರೂಟ್ ಸ್ಟಾಕ್ನ 2 ಕಾಂಡಗಳಿಗೆ ಆಯ್ದ ತಳಿಯ ಕಡ್ಡಿಗಳನ್ನು ಕಸಿ ಕಟ್ಟಬೇಕು. 45 ದಿನಗಳ ನಂತರ 2ರಲ್ಲಿ ಚೆನ್ನಾಗಿರುವ 1ನ್ನು ಮಾತ್ರ ಉಳಿಸಿಕೊಳ್ಳಬೇಕು. ಈಗ ಹಾರೋಹಳ್ಳಿಯ ಅನುಭವಿ ದ್ರಾಕ್ಷಿ ಬೆಳೆಗಾರರಾದ ಶ್ರೀ ನಂದಗೋಪಾಲ್ ಡಾಗ್ರಿಡ್ಜ್ ರೂಟ್ ಸ್ಟಾಕ್ನ ಅನುಕೂಲತೆಗಳನ್ನು ವಿವರಿಸಲಿದ್ದಾರೆ. ನಾವು ದ್ರಾಕ್ಷಿ ಬೆಳೆಯೋದು ಪ್ರಾರಂಭ ಮಾಡಿದ್ದು 1981 ಇಸ್ವಿಯಿಂದ. ಮುಂಚೆ ದಿಲ್ಕುಶು ಮತ್ತು ಅನಾಭಿಷ ಅನ್ನೋ ತಳಿಗಳಲ್ಲಿ ಬೆಳೀತಾ ಇದ್ವಿ, ಸೀಡೆಡ್ ವೆರೈಟಿಗಳು. ಅದು ಬೆಲೆ ಕಡಿಮೆ ಆಯಿತು ಮತ್ತು ನೀರಿನ ಅಭಾವ ಜಾಸ್ತಿ ಆಯಿತು. ಶರತ್ ಸೀಡ್ಲೆಸ್ ಅಂತ ಮುಂಚೆ ಆಮೇಲೆ ಸೆಲೆಕ್ಟ್ ಮಾಡ್ಕೊಂಡ್ರಿ 86ರಲ್ಲಿ. 96ನೇ ಇಸ್ವಿವರೆಗೂ ಶರತ್ ಸೀಡ್ಲೆಸ್ ಅಂತ ಬೆಳೆದ್ರಿ ಓನ್ ರೂಟಲ್ಲಿ. ಆಮೇಲೆ ತರುವಾತ ಅದರಲ್ಲಿ ಕ್ವಾಲಿಟಿ ಬರಲಿಲ್ಲ, ವಾಟರ್ ಪ್ರಾಬ್ಲಮ್ಮು, ಎಸಿ ಮತ್ತು ಕ್ಲೋರೈಡ್ ಜಾಸ್ತಿ ಆಯಿತು. ರೂ ಸ್ಟಾಕು ಮೇಲೆ ಹೋದ್ರಿ ಬೆಂಗಳೂರು ಡಾಗ್ರೇಜ್ ಅಂತ ಅನ್ನೋದ್ರ ಮೇಲೆ. ಬೆಂಗಳೂರು ಡಾಗ್ರೇಜ್ ಮೇಲೆ ಶರತ್ ಸೀಡ್ಲೆಸ್ಸು, ಫ್ಲೇಮ್ ಸೀಡ್ಲೆಸ್ಸು ಮತ್ತು ರೆಡ್ ಗ್ಲೋಬಲ್ನ ವೆರೈಟಿಗಳನ್ನ ಬೆಳೀತಾ ಇದ್ರಿ.
ಸಾಕಷ್ಟು ನಮಗೆ ರೂಸ್ಟಾಕ್ ಮಾಡೋದ್ರಿಂದ ಒಳ್ಳೆ ಈಲ್ಡು ಒಳ್ಳೆ ಕ್ವಾಲಿಟಿ ಬರೋಕ್ಕೆ ಕಾರಣ ಆಯಿತು. 1000 ಅಡಿ ಬೋರ್ವೆಲ್ ನೀರಲ್ಲಿ ಹೋದ್ರೂ ಒಳ್ಳೆ ವಾಟ್ರ್ ಸಿಗ್ತಾ ಇಲ್ಲ, ನೀರು ಕುಡಿಯೋಂಥ ಯೋಗ್ಯವಾದ ನೀರಿಲ್ಲ. ಅದರಲ್ಲಿ ಕ್ಲೋರೈಡು ಮತ್ತು ಈ ಸಿ ಜಾಸ್ತಿ ಆಗಿರೋದ್ರಿಂದ ಅದು ಅಂಥ ನೀರು ಕೊಟ್ಟು ದ್ರಾಕ್ಷಿ ಬೆಳೀಬೋದು, ಒಳ್ಳೆ ಉತ್ತಮವಾದ ದ್ರಾಕ್ಷಿ. ಆಮೇಲೆ ಅಲ್ಪ ಪ್ರಮಾಣದಲ್ಲಿ ಕಡಿಮೆ ನೀರನ್ನು ಕೊಟ್ಟು ದ್ರಾಕ್ಷಿ ಬೆಳೀಬೋದು. ಆ ಒಂದು ಉದ್ದೇಶಕ್ಕಾಗಿ ರೂಸ್ಟಾಕನ್ನು ಬೆಳವಣಿಗೆ ಜಾಸ್ತಿ ಆಗ್ತದೆ ಮತ್ತು ಒಳ್ಳೆ ಕ್ವಾಲಿಟಿ ಬರುತ್ತೆ, ಒಳ್ಳೆ ಪಲ್ಪ್ ಬರುತ್ತೆ. ಈ ಥರ ಆ ಒಂದು ಅನುಕೂಲ ಇದೆ ರೂಸ್ಟಾಕಲ್ಲಿ. ದ್ರಾಕ್ಷಿ ಬಳ್ಳಿಗಳಿಗೆ ಸರಿಯಾದ ಆಕಾರ ನೀಡಲು ಮತ್ತು ಕೃಷಿ ಕಾರ್ಯಗಳಿಗೆ ಸುಲಭವಾಗಲು ನಿರ್ದಿಷ್ಟ ರೀತಿಯಲ್ಲಿ ಬಳ್ಳಿ ಹಬ್ಬಿಸುವುದು ತುಂಬಾ ಮುಖ್ಯ. ಚಪ್ಪರದ ವಿಧಾನ ತುಂಬಾ ಸಾಮಾನ್ಯ. ಆದಾಗ್ಯೂ ಇತ್ತೀಚೆಗೆ ವಾಯು ಪದ್ಧತಿ ಹೆಚ್ಚು ಜನಪ್ರಿಯವಾಗುತ್ತಿದೆ. ಇದರಲ್ಲಿ ಬಳ್ಳಿಗೆ ಹೆಚ್ಚಿನ ಗಾಳಿ ಬೆಳಕು ಲಭ್ಯವಾಗುತ್ತದೆ. ಸಿಂಪಡಣೆ ಮತ್ತು ಇತರೆ ಕೃಷಿ ಕಾರ್ಯಗಳಿಗೂ ಅನುಕೂಲಕಾರಿ. ಇದೀಗ ಹಾರೋಹಳ್ಳಿಯ ಉತ್ಸಾಹಿ ದ್ರಾಕ್ಷಿ ಬೆಳೆಗಾರರಾದ ಶ್ರೀ ರಾಘವೇಂದ್ರ ವೈಟ್ ರೆಲ್ಲಿಸ್ ವಿವರಗಳನ್ನು ನೀಡಲಿದ್ದಾರೆ. ಸೀಡ್ಲೆಸ್ಸಲ್ಲಿ ಸಸ್ಯವಾಗಿ ಈಗ ಶರ ಸೀಡ್ಲೆಸ್ನ ನಾವು ಹೆಚ್ಚಾಗಿ ಬೆಳೀತಾ ಇದ್ದಿದ್ದು ಮತ್ತು ಗುಣಮಟ್ಟ ಮತ್ತು ಇದನ್ನು ಕಾಪಾಡ್ಕೊಳಕ್ಕೆ ವೈಟ್ ರೆಲ್ಲಿಸ್ ಮೇಲೆ ನಾವು ಪ್ರಾರಂಭ ಮಾಡಿದ್ವಿ. ಹಣ್ಣಿನ ಕೊಯ್ಲು ಏನಾಗುತ್ತೆ, ಒಂದು ಆತರ ಪೆಂಡಾಲ್ಗೆ ಮತ್ತು ವೈಟ್ ರೆಲ್ಲಿಸ್ಗೆ 15 ದಿವಸಗಳ ಅಂತರದಲ್ಲಿ ಮೊದಲೇ ಬರ್ತದೆ. ವೈಟ್ ರೆಲ್ಲಿಸ್ನಲ್ಲಿ ಪೆಂಡಾಲ್ನಲ್ಲಿ ಹೆಚ್ಚು ಎಲೆಗಳನ್ನ ಕೂರಿಸ್ಲಿಕ್ಕೆ ಜಾಗ ಇರಲ್ಲ, ಓವರ್ ಲ್ಯಾಪಿಂಗ್ ಆಗಿ ನಮಗೆ ಹಳದಿ ಬಣ್ಣದ ಅಥವಾ ಲೀವ್ಸು ಎಲ್ಲೋ ಲೀವ್ಸು ಬರ್ತದೆ. ಇದು ಬೆರ್ರಿಯ ಉತ್ಪಾದನೆ ದಪ್ಪ ಮತ್ತು ಬೆಳವಣಿಗೆ ಏನಾಗುತ್ತೆ ಕುಂಠಿತಗೊಳ್ತೈತೆ. ಎಲೆ ಕಡಿಮೆ ಆದಾಗ ಗುಣಮಟ್ಟ ಭಾರಿ ಕಡಿಮೆ ಆಗ್ತೈತೆ. ಕಲರ್ ಬರ್ತಕ್ಕಂಥ ಕಲರ್ ವೆರೈಟಿಯಲ್ಲಿ ತುಂಬ ನಿಧಾನಗತಿಯಲ್ಲಿ ಬರ್ತದೆ. ವೈಟ್ ರೆಲ್ಲಿಸ್ನಲ್ಲಿ ಮಾಡಿದಾಗ ಏನಾಗ್ತದೆ ಅಂತಂದರೆ ಸೂರ್ಯರಶ್ಮಿಯ ಕಿರಣಗಳು ನೇರವಾಗಿ ಪ್ರತಿಯೊಂದು ಲೀಫ್ ಎಲೆ ಮೇಲೂ ಬೀಳೋದ್ರಿಂದ ಹಳದಿ ಬಣ್ಣದ ಎಲೆಗಳು ಬರೋದು ತುಂಬ ಕಡಿಮೆ ಆಗ್ತದೆ. ಕಲರ್ನ ಬೆಳವಣಿಗೆ ಸಾಕಷ್ಟು ಬೇಗ ಬರ್ತದೆ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ವೈಟ್ ರೆಲ್ಲಿಸ್ನಲ್ಲಿ ಹೆಚ್ಚಿನ ಎತ್ತರ ಇರೋದಿಲ್ಲ, ನಮ್ಮ ಒಂದು ಎದೆ ಮಟ್ಟಕ್ಕೆ ಬರ್ತದೆ. ಈ ಔಷಧಿ ಸಿಂಪಡಣೆ ಸಹ ನೀಟಾಗಿ ಬೀಳುತ್ತದೆ. ಬಂಚೋಸು ಆಟೋಮೆಟಿಕ್ಕಾಗಿ ಅದಷ್ಟು ತನ್ನ ತನ್ನಕ್ಕೆ ಇಳ್ಕೊಳ್ತದೆ. ಡಿಪ್ಪಿಂಗ್ ಮಾಡಲಿಕ್ಕಾಗಲಿ ಅಥವಾ ಗೊಂಜನ್ನು ಕೂರಿಸ್ಲಿಕ್ಕಾಗಲಿ ಕೆಲಸ ಮಾಡ್ತಕ್ಕಂಥವ್ರು ಅಲ್ಲಿ 10 ಜನ ಬೀಳೋ ಕಡೆ ಇದರಲ್ಲಿ ಬರೀ 5 ಜನ ಆದರೆ ಸಾಕಾಗ್ತೈತೆ. ಇದರಲ್ಲಿ ಮತ್ತು ಡಾರ್ಮೆಕ್ಸ್ ಪೇಸ್ಟಿಂಗ್ ಆಗ್ಬೋದು, ಪ್ರೂನಿಂಗ್ ಚಾಟ್ನಿ ಆಗ್ಬೋದು, ಎಲ್ಲನೂ ನಮ್ಮ ಎದೆ ಮಟ್ಟಿಗೆ ಇರೋದರಿಂದ ಭಾಳ ಬೇಗವಾಗಿ ಕೆಲಸ ನಡೀತೈತೆ. ಇದರಿಂದ ಆದಷ್ಟು ವೈಟ್ ರೆಲ್ಲಿಸ್ನಲ್ಲಿ ಲೇಬರ್ ಸಮಸ್ಯೆಯನ್ನು ಸ್ವಲ್ಪ ಕಡಿಮೆ ಮಾಡ್ಬೋದು. ಸೀಡ್ಲೆಸ್ ಗ್ರೇಪ್ಸ್ನ ಬೆಳೆದಾಗ ಡಿಮ್ಯಾಂಡ್ ತುಂಬ ಹೆಚ್ಚಿದೆ. ಗ್ರಾಹಕರು ಸೀಡ್ಲೆಸ್ಗೆ ತುಂಬ ಇಷ್ಟಪಡ್ತಕ್ಕಂಥ ಒಂದು ಇದು. ಒಂದು ಎಕರೆ ಇದಕ್ಕೆ 15-18 ಟನ್ ನಾವು ಫೀಲ್ಡನ್ನು ತೊಗೊತಾ ಇದ್ದೀವಿ ಒಂದು ವರ್ಷಕ್ಕೆ. ಒಂದು ಬೆಳೆಯಲ್ಲಿ 1 ಕೆಜಿ ಸೀಡ್ಲೆಸ್ ದ್ರಾಕ್ಷಿ 40-60 ತನ ಇವತ್ತು ಒಳ್ಳೆಯ ಗುಣಮಟ್ಟವಾದ ದ್ರಾಕ್ಷಿ ಬೆಳೆದಾಗ ನಮಗೆ ಸಿಕ್ಕೇ ಸಿಗುತ್ತೆ. ದ್ರಾಕ್ಷಿಯಲ್ಲಿ ಫಲಭರಿತ ಕಣ್ಣುಗಳು ಚಿಗುರಲು ಚಾಟಣಿ ತುಂಬಾ ಮಹತ್ವ. ದಕ್ಷಿಣ ಭಾರತದಲ್ಲಿ ವರ್ಷಕ್ಕೆರಡು ಬಾರಿ ಅಂದರೆ ಬೇಸಿಗೆಯಲ್ಲೊಮ್ಮೆ ಮತ್ತು ಚಳಿಗಾಲದಲ್ಲೊಮ್ಮೆ ಚಾಟಣಿ ಮಾಡಲಾಗುತ್ತದೆ. ಏಪ್ರಿಲ್ ಪ್ರೂನಿಂಗ್ ಅಥವಾ ಬ್ಯಾಕ್ ಪ್ರೂನಿಂಗ್ನಿಂದ ಬಳ್ಳಿ ಸುಪ್ತಾವಸ್ಥೆಗೆ ತೆರಳಿ ಫಲಭರಿತ ಕಣ್ಣುಗಳು ತಯಾರಾಗಲು ಅನುವಾಗುತ್ತದೆ. ಚಳಿಗಾಲದ ಪ್ರೂನಿಂಗ್ ಅಥವಾ ಫಾರ್ವರ್ಡ್ ಪ್ರೂನಿಂಗ್ ಅನ್ನು ಸೆಪ್ಟೆಂಬರ್ ಅಕ್ಟೋಬರ್ನಲ್ಲಿ ಕೈಗೊಳ್ಳಲಾಗುತ್ತದೆ. ದ್ರಾಕ್ಷಿಯಲ್ಲಿ ವಿವಿಧ ಹಾರ್ಮೋನುಗಳು ಬಳಕೆಯಲ್ಲಿವೆ. ಅವುಗಳ ಬಳಕೆಯ ಹಂತ ಮತ್ತು ಪ್ರಮಾಣ ಈ ರೀತಿ ಇದೆ. ದ್ರಾಕ್ಷಿಗೆ ಪೋಷಕಾಂಶಗಳ ಅಗತ್ಯತೆ ಪ್ರದೇಶದಿಂದ ಪ್ರದೇಶಕ್ಕೆ, ಮಣ್ಣಿನ ವೈವಿಧ್ಯತೆ, ತಳಿ ಮತ್ತು ಬಳ್ಳಿಯ ವಯಸ್ಸಿನ ಮೇಲೆ ಬದಲಾಗುತ್ತದೆ. ಮಣ್ಣಿನ ಮೂಲಕ ಕೊಡಬೇಕಾದ ಗೊಬ್ಬರಗಳ ಸಾಮಾನ್ಯ ಶಿಫಾರಸು ಹೀಗಿದೆ. ಪ್ರತಿ ಹೆಕ್ಟೇರಿಗೆ ಪ್ರತಿ ವರ್ಷಕ್ಕೆ ಸಾರಜನಕ 300 ಕಿಲೋಗ್ರಾಂ, ರಂಜಕ 300 ಕಿಲೋಗ್ರಾಂ ಮತ್ತು ಪೊಟ್ಯಾಷ್ 800 ಕಿಲೋಗ್ರಾಂಗಳು.
ಇನ್ನು ಲಘು ಪೋಷಕಾಂಶಗಳನ್ನು ಕೊರತೆಯ ಲಕ್ಷಣ ಕಂಡುಬಂದಾಗ ನೀಡಿದರೆ ಸಾಕು. ಹನಿ ನೀರಾವರಿ ತುಂಬಾ ಜನಪ್ರಿಯ ಮತ್ತು ಸೂಕ್ತ ವಿಧಾನವಾಗಿದೆ. ಇಲ್ಲಿ ನೀರಿನ ಮುಖಾಂತರ ರಸಗೊಬ್ಬರಗಳನ್ನು ಕೊಡಬಹುದು. ಅತಿಯಾಗಿ ನೀರು ಕೊಡಬಾರದು, ಇಲ್ಲವಾದಲ್ಲಿ ಪೋಷಕಾಂಶ ಪೋಲಾಗುವುದಲ್ಲದೆ ಶಿಲೀಂಧ್ರ ರೋಗಗಳು ಹೆಚ್ಚುತ್ತವೆ. ಕೈಯಿಂದ ಕಳೆ ತೆಗೆಯುವುದು ಮತ್ತು ಕಳೆ ಹುಟ್ಟುವ ಮೊದಲು ಬಳಸುವ ಕಳೆನಾಶಕ ಉಪಯೋಗಿಸಿ ಕಳೆ ನಿಯಂತ್ರಣ ಮಾಡಬಹುದು. ದ್ರಾಕ್ಷಿಗೆ ವರ್ಷಕ್ಕೆ 50-60 ಸಿಂಪಡಣೆ ಕೈಗೊಳ್ಳಲಾಗುತ್ತದೆ. ಹೆಚ್ಚಿನೆಲ್ಲ ಸಿಂಪಡಣೆಗಳು ಶಿಲೀಂಧ್ರ ರೋಗ ನಿಯಂತ್ರಣ ಉದ್ದೇಶದವು. ದ್ರಾಕ್ಷಿಯಲ್ಲಿ ಬೂಜು ತುಪ್ಪಟ ರೋಗ ಅಥವಾ ಡೌನಿ ಮಿಲ್ಡ್ಯೂ ಒಂದು ಪ್ರಮುಖ ರೋಗ. ಆರ್ದ್ರ ತಂಪು ವಾತಾವರಣದೊಂದಿಗೆ ಆಗಾಗ ಮಳೆ ಸುರಿದರೆ ಈ ರೋಗ ಹೆಚ್ಚು. ಜುಲೈನಿಂದ ಡಿಸೆಂಬರ್ ಅವಧಿಯಲ್ಲಿ ಇದು ಸಾಮಾನ್ಯ. ಎಲೆಯ ಕೆಳಮೈನಲ್ಲಿ ಬಿಳಿಯ ಬೂಜು ಬೆಳೆಯುತ್ತದೆ. ಆ ಭಾಗದ ಎಲೆಯ ಮೇಲ್ಮೈನಲ್ಲಿ ಹಳದಿ ಮಚ್ಚೆಗಳು ಮೂಡಿ ಕ್ರಮೇಣ ಒಣಗಿ ಎಲೆ ಉದುರುತ್ತದೆ. ರೋಗ ತೀವ್ರವಾಗಿದ್ದರೆ ಹೂವು, ಎಲೆಯ ಕಾಂಡ ಮತ್ತು ಕಾಯಿಗಳಿಗೂ ರೋಗ ವ್ಯಾಪಿಸುತ್ತದೆ. ಹೂವು ಬಾಡಿ ಉದುರುತ್ತದೆ. ಎಳೆಯ ಕಾಯಿಗಳು ಪೇಲವ ಹಸಿರು ಬಣ್ಣಕ್ಕೆ ತಿರುಗಿ ತೊಗಲಿನಂತಾಗಿ ಉದುರುತ್ತವೆ. ಈ ರೋಗದ ನಿಯಂತ್ರಣಕ್ಕೆ 1% ಬೋರ್ಡೋ ದ್ರಾವಣವನ್ನು ಚಾಟನೆಯಾದ ಕೂಡಲೇ ಸಿಂಪಡಿಸಬೇಕು. ಅಲ್ಲದೆ 0.4% ಸಿಒಸಿ ಅಥವಾ 0.2% ಮ್ಯಾಂಕೋಜೆಬ್ಗಳನ್ನು ಜುಲೈನಿಂದ ಆಗಸ್ಟ್ ಅವಧಿಯಲ್ಲಿ 6-7 ದಿನಗಳಿಗೊಮ್ಮೆ ಮತ್ತು ನವೆಂಬರ್ ಡಿಸೆಂಬರ್ ಅವಧಿಯಲ್ಲಿ 3-4 ದಿನಗಳಿಗೊಮ್ಮೆ ಸಿಂಪಡಿಸಬೇಕು. ಅಥವಾ ಅಂತರ್ವ್ಯಾಪಿ ಶಿಲೀಂಧ್ರ ನಾಶಕಗಳಾದ ರಿಡಾಮಿಲ್ ಎಂಜೆಡ್ ಅಥವಾ ಅಲೈಟ್ಗಳನ್ನು 0.2% ಪ್ರಮಾಣದಲ್ಲಿ 10-15 ದಿನಗಳ ಅಂತರದಲ್ಲಿ ಸಿಂಪಡಿಸಬೇಕು. ಪೌಡರಿ ಮಿಲ್ಡ್ಯೂ ಅಥವಾ ಬೂದಿ ರೋಗ ಚಳಿಗಾಲದಲ್ಲಿ ಅಂದರೆ ಡಿಸೆಂಬರ್ ಫೆಬ್ರವರಿ ಅವಧಿಯಲ್ಲಿ ಕಂಡುಬರುತ್ತದೆ. ಎಲೆ, ಹಬ್ಬುಕುಡಿ ಮತ್ತು ಕಾಯಿಗಳ ಮೇಲೆ ಬೂದಿಯಂಥ ಬೆಳವಣಿಗೆ ಕಂಡುಬರುತ್ತದೆ. ಎಳೆಯ ಕಾಯಿಗಳಿಗೆ ರೋಗ ತಗುಲಿದಾಗ ಅವು ಗಟ್ಟಿಯಾಗಿ ಒಡೆಯುತ್ತವೆ ಮತ್ತವು ಸರಿಯಾಗಿ ಬಲಿಯುವುದಿಲ್ಲ. ಬೂದಿ ರೋಗದ ನಿಯಂತ್ರಣಕ್ಕೆ ನೀರಿನಲ್ಲಿ ಮಿಶ್ರವಾಗುವ ಗಂಧಕವನ್ನು 0.2% ಪ್ರಮಾಣದಲ್ಲಿ ಸಿಂಪಡಿಸಿ ಅಥವಾ ಪ್ರತಿ ಎಕರೆಗೆ 7 kg ಗಂಧಕದ ಧೂಳೀಕರಣವನ್ನು ಡಿಸೆಂಬರ್ ಫೆಬ್ರವರಿ ಅವಧಿಯಲ್ಲಿ ಪ್ರತಿ 5-7 ದಿನಗಳಿಗೊಮ್ಮೆ ಕೈಗೊಳ್ಳಬೇಕು. ಅಥವಾ ಅಂತರ್ವ್ಯಾಪಿ ಶಿಲೀಂಧ್ರ ನಾಶಕಗಳಾದ ಬಯಾಟಲಾನ್ 0.1% ಪ್ರಮಾಣದಲ್ಲಿ ಅಥವಾ ರೂಬಿಗೋನ್ ಅಥವಾ ಟೋಪಾಸ್ಗಳನ್ನು 0.05% ಪ್ರಮಾಣದಲ್ಲಿ 10-20 ದಿನಗಳ ಅಂತರದಲ್ಲಿ ಸಿಂಪಡಿಸಿದರೆ ಹೆಚ್ಚು ಪರಿಣಾಮಕಾರಿ. ದ್ರಾಕ್ಷಿಯಲ್ಲಿ ಕೀಟಗಳ ಹಾವಳಿ ಕಡಿಮೆ. ಆದಾಗ್ಯೂ ಚಾಟನೆಯ ನಂತರ